ಶಿವಶಂಕರ ಉಗ್ರ ರೂಪ ತೊಟ್ಟಿ ನಿಂತರೆ ವೀರಭದ್ರಾಕಾರ ಜನರು ಐಕ್ಯ ಎಂತಾರೆ ನನಗೆ ಬಾಳ ದುರಂಕರ ಬಡಭಿಕಾರಿಗಳು ನನಗೆ ವಿರುದ್ಧ ನಿಂತರೆ ಅಡಗಿಸಿ ಬಿಡುವೆ ಅವರ ಅಹಂಕಾರ ಈ ಗಜೇಂದ್ರ ಗರ್ಜಿಸಿದರೆ ಹುಡುಗು ಹೊಡೆದರೆ ಸಾಕು ಜನರು ನಡಗುವರು ತರಾತರ ಶೆಟ್ಟಿ ಬಾರಲೇ ಬೇಗ ಸರಿಯಾ ಲೆಕ್ಕ ಹಚ್ಕೊಳಕ್ ಬಿಡಲ್ಲ ಅಂದ್ರಲ್ರಿ ಯಾಕೆ ನಿನ್ನ ಮಾತಿನ ಸ್ವಲ್ಪ ಕಲೆ ಬುಕ್ಕ ಚಂದ ನೋಡ್ರಿ ಅಪ್ಪ ನನ್ನನ್ನು ನಿದ್ದಿಗೆಡಿಸಿ ವಿಶಾಲವಾದ ಮನಸ್ಸಿನೊಳಗ ಆಸೆ ಬಹು ಬಲೆ ಚಿಗುರಿಸಿ ನನ್ನ ಹೃದಯ ಗಾಸಿ ಮಾಡಿ ನನ್ನ ತಲೆ ಕೆಡಿಸಿ ಮುಡಿ ಏರಿದ ಮಲ್ಲಿಗೆ ಆ ಸೊಕ್ಕು ಬಾಯಿ ಸಮಾಚಾರ ಏನಾಯ್ತು ಶೆಟ್ಟಿ ಅಪ್ಪ ಆ ಗಾಡಿ ಮಾತಿಗೆ ನನಗ ಬಾಳ ಮನಸ್ಸು ಇದಾದ್ ನೋಡ್ರಿ ಅಪ್ಪ ಸೌಕರ ಅದಕ್ಕೆ ಅವಳೇನಂದಳು ಆಕೇನತ್ತಾಳ್ರಿ ಕಾಳಾನ ಕೈಯಾಗ ಬರ್ತಾವ ನಿನಗೂ ಒಂದ್ ಏನೈತಿ ಇನ್ನೊಂದ್ ಏನಿನ ಬಿಕ್ಕಿ ಮಾತಾಡಕ್ ನಾಚಿ ತಗೊಲ್ಲ ನೋಡ್ರಿ ಅಪ್ಪ ನೋಡಿಕ್ಕೆ ನಮ್ಮ ನಿನ್ ಗೌಡ ಇದೆಯೋ ನಮ್ ಏನು ಕಡಿಮೆ ನೀನ್ ಕಂಡಿದ್ದ ಗೌಡ ಸಾವತ್ತೇಳ್ರಿ ಅಟ್ಟು ಸೊಕ್ಕು ಬಂದಿದೆ ಆ ಗತಿ ಇಲ್ಲದ ಕೈ ಯಾರಿಗೆ ನಾನು ಒಂದು ಸಾರ ಹಣದ ಗೊಂಚಲ ಒದರಿಸಿದ್ರೆ ಸಾಕು ಎಷ್ಟು ಹೆಣ್ಣುಗಳ ನನ್ನ ಮನೆಯ ಮಂಚವನ್ನು ಏರಿತಾರೆ ಆದರೆ ಕಣ್ಣಂತೆಲಿ ಕೊಲ್ಲುವ ಈ ಹೆಣ್ಣು ನನ್ನ ಸೊತ್ತು ಆಗಲಿಲ್ಲವೇ ಸದರ ಗಾಡಿ ಅಂದವಾಗಿದ್ದೀನಿ ಅಹಂಕಾರ ಆ ಸೊಕ್ಕು ಬಾಯಿಗೆ ಆ ಸೊಕ್ಕು ಬಾಯಿ ದಿಕ್ಕು ಬದಲು ಮಾಡಿ ಎಚ್ಚೆಗೆಡದ ಕೆಳಗೆ ಕೆಡವಿ ಕಾಮನ ಸುಖವನ್ನು ಹುಚ್ಚಿ ತಿಂದು ಬಿಕ್ಕಿ ಹೇಳುವಂತೆ ಮಾಡಲಿಲ್ಲ ನನ್ನ ಹೆಸರು ಸೂಳಿಯರ ಗಂಡ ಪವರ್ ಇದ್ದ ಪುಂಡ ಗಜೇಂದ್ರನ ಅಲ್ಲ ಸಾವುಕಾರ ಗಾಡಿ ಮಾತಿಗೆ ಅವ್ರ ಗುರು ದಡ್ಡ್ಯಾಗ ಇಸು ತಪ್ಪಲ ಆಯ್ತು ಚೆಲ್ಲಿ ಬಂದ್ರಿ ಅಪ್ಪ ಬಹುಶಃ 30 ಕುರಿಗಳು ಸತ್ತು ಸತ್ತಿದವರು ಈಗ ಸವಾಸ್ ಶೆಟ್ಟಿ ಸವಾಸ್ ಪೇಟಾ ಶೆಟ್ಟಿ ಛೋಟಾ ಪೂಜೆ ಅಂದ್ರೆ ಇದಕ್ಕಂತಾರ ಕಷ್ಟದ ಆ ಸುದ್ದಿ ಕೇಳಿ ಕಷ್ಟದಲ್ಲಿ ಕಣ್ಣೀರಿ ಹಾಕಲಿ ಅವಳು ಅವಳ ಕಂಡ ನರಳಿ ನರಳಿ ಸಾಯಬೇಕು ಇನ್ನು ಒಂದು ತಿಂಗಳು ಸಾವುಕಾರ ಅಂದ್ರೆ ಎರಡಕ್ರೆ ಹೊಲ ಕೊಡ್ತೀನಿ ಅಂದ್ರಲ್ರಿ ಸಾವುಕಾರ ಹೊಲನೂ ಸಿಗ್ಲಿಲ್ಲ ನೆಗಲ ಹೊಡಕು ನೆಲನೂ ಸಿಗ್ಲಿಲ್ಲ ನನಗ್ರೆ ಲೇ ಶೆಟ್ಟಿ ನಿನ್ನ ಕೈಯಲ್ಲಿ ಆಗದ ಕೆಲಸವನ್ನು ನಾನು ಮಾಡಿ ತೋರಿಸಿದ್ದೇನೆ ಯಾರು ಇಲ್ಲದ ಸಮಯ ಸಾಧಿಸಿ ಅವಳನ್ನು ಸುತ್ತುವರಿದು ಮೆತ್ತೆಗೆ ಮಾತಾಡಿ ಕೆನ್ನೆಗೆ ಮುತ್ತು ಕೊಟ್ಟು ಚಿತ್ತು ಬದಲು ಮಾಡಿ ಹತ್ತು ಐದು ಸೀದಾರಣ ಮಾಡಿದ್ದರೆ ನನ್ನ ಹೆಸರು 60 ಅಳಿಗೆ ಅರಸ 60 ಅಳಿಗೆ ಅರಸ ಸೂಳಿಯರ ಗಂಡ ಪವರ್ ಇದ್ದ ಪೊಂಡ ಗರ್ಜಿಸುವ ಗಜೇಂದ್ರನಲ್ಲ ha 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 ha
ತಂದೆ ಆರ್ಭಟ ಮಾಡ್ತಿರ್ವೇಲ, ವಾಟ್ ಈಸ್ ಯುವರ್ ಪ್ರಾಬ್ಲಮ್ ಟೆಲ್ ಮೀ. ಏನಂತ ಹೇಳಿ ಕರ್ಮೇಂದ್ರ, ಸಂಭಾಜಿ ಸತಿ ಸಕ್ಕು ಬಾಯಿ ನೋಡಿದಾಗಿಂದ ನನ್ನ ಮನದಲ್ಲಿ ಏನೋ ಒಂದು ಹೊಸ ಆಸಾಕಿರಣ ಮೂಡುತ್ತಿದೆ. ಏನು ಅವಳ ನುಡಿ ಮುತ್ತು, ಏನು ಅವಳ ನಡೆಯ ಮೈ ಮಾಟ. ಇಂಥದೊಂದು ಹೆಣ್ಣು ನಮ್ಮ ಊರಲ್ಲಿ ಐತಿ ಅಂತ ನನಗೆ ಗೊತ್ತೇ ಇರಲಿಲ್ಲ. ಅವಳು ಜಾಳ ಬಿಟ್ಬಿಡ್ರಿ, ಆಕೆ ಬೇರೆ ಏನಾದ್ರು ಸುದ್ದಿ ತಿಳಿಯುತ್ತೆ ಅಂದ್ರ ನಾನಿಬ್ರದು ಗ್ಯಾರಂಟಿ ಸಾವಿರ ಅಪ್ಪ. ಗಜೇಂದ್ರ, ಬರೀ ಒಂದು ಹೆಣ್ಣಿಗಾಗಿ ಇಷ್ಟೊಂದು ತಲೆ ಕೆಡಿಸಿಕೊಂಡಿರುವೆಯಲ್ಲ, ಅವಳೊಪ್ಪಳೇನು ಊರಿಗೆ ಪದ್ಮಾವತಿ. ಹಣ ಒಂದು ಬಿಸಾಡಿದರೆ ಸಾಕು, ಹೆಣವು ಬಾಯಿ ಬಿಡುವ ಈ ಕಲಿಯುಗದಲ್ಲಿ ಮನಿ ಪವರ್ ನಮ್ಮ ಕಡೆ ಇತ್ತು ಅಂದರೆ ಸಾವಿರ ಹೆಣ್ಣುಗಳು ಸರಸರದ ಮಂಚ ಏರಿ ಕುಳಿತಾರೆ. ಅಂತಾದ್ರಾಗಿ ಒಳ್ಳೆ ಯಾವ ಲೆಕ್ಕನೋ. ಕರ್ಮೇಂದ್ರ, ಅವಳು ಹಣಕ್ಕೈ ಕೈಚ ಅಥವಾ ಹೆಣ್ಣಲ್ಲ, ಗುಣದಲ್ಲಿ ಗುಣವಂತೆ, ರೂಪದಲ್ಲಿ ರೂಪವಂತೆ, ನಮ್ಮೂರಿಗೆ ಇವಳೊಬ್ಬಳೆ ಪದ್ಮಾವತಿ. ಇಂಥ ಹೆಣ್ಣು ಸಂಗಮಕ್ಕೆ ಸಮಯ ಸಾಧಿಸಿ ಪಡೆಯಬೇಕು. ಬಿಡ್ರಿ ಅಪ್ಪ, ಅವಳ ಮಗ ಆ ಬೀರ್ ಆ ಬೆಂಕಿದ್ದಂಗ್ರಿ, ನಮ್ಮಿಬ್ಬರದು ಇಲ್ಲೇ ಸಾವಂತ ನೋಡ್ರಿ ಅಪ್ಪ. ಶಾಕ್ ಆಯ್ತಾ? ಶಾಕ್ ಆಗಿರ್ಲೇಬೇಕು. ಏನಪ್ಪ ಒಂದೇ ಸ್ಟೇಜ್ ಅಲ್ಲಿ ಒಂದೇ ತರ ಗರ್ಜನೆ ಮಾಡ್ತಾ ಇದ್ದಾರಂತೆ, ನಿನಗೆ ಶಾಕ್ ಆಗಿರ್ಲೇಬೇಕು. ಶಾಕ್ ಆಗ್ಲಿ ಅಂತಾನೆ ನಿನ್ನ ಈ ಸ್ಟೇಜ್ ಹತ್ತಿರೋದು. ನಿನಗೆ ನಾಟಕ ಕಲಿಸಿ ನಿಮ್ ಗುರುಗಳೇ ಆಗಿರ್ಬೋದು, ಆದ್ರೆ ನಿನಗೆ ಪಾತ್ರ ಕೊಟ್ಟವರು ನಾವು. ಇಂಡಿಯಾ ಮ್ಯಾಪ್ ನಲ್ಲಿ ಇರೋ ಊರಿಗೆ ಕರೆಸಿ, ನಮಗೆ ಆಪಿದೆಯಲ್ಲ, ಇದು ನಮ್ಮೂರು, ಇದು ನನ್ನೆರ್ಯ. ನಾನು ಒಂದು ಸಲ ಕೈ ತಟ್ಟಿ ಎಗರಿದ ಅಂದ್ರೆ ಎಲ್ಲಷ್ಟೇ ತೆಗರು ಹೋಗುತ್ತೆ. ಯಾಕಪ್ಪ ಇವ್ರ ನಂದೆ ಹೋದೆ, ಯಾಕಪ್ಪ ಇವ್ರನ್ನ ಕೆಣಗಿದೆ ಅಂತ ಪ್ರತಿ ದಿನ ಪ್ರತಿ ಕ್ಷಣ ನರಳಿ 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 ಸಾಯ್ತೀಯ. ಹಾಗೆ ಮಾಡ್ತೀವಿ. ಈ ಗಜೇಂದ್ರನ ಎದುರು ಹಾಕಿಕೊಂಡರೆ ನಿನ್ನ ಗತಿ ಗೋವಿಂದ, ನೀನೊಬ್ಬ ಕುರಿ ಕಾಯುವ ಬೀರ, ನಾನು ಗರ್ಜಿಸುವ ಗಜೇಂದ್ರ. ಇಂಥ ಗರ್ಜಿಸುವ ತೋಟಣೆ ಎದುರು ಹಾಕಿಕೊಂಡರೆ ನಿನ್ನ ಕುರಿ ತಡಿ ಕೂಡ ಬಸ್ ಹೋಗುತ್ತೆ ಮಗನೇ. ಎಚ್ಚರವಿರಲಿ. ಲೇಬಿರ, ಒಳ್ಳೆಯ ಮಾತಿನಿಂದ ನಮ್ಮಿಬ್ಬರಿಗೆ ಶರಣಾಗುತ್ತನಾಗು. ಶರಣಾಗುತ್ತರ ತಲೆ ಕಾಯುವುದೇ ಈ ಸಾವುಕಾರುಗಳ ಧರ್ಮ. ಮಾಡಿದ ತಪ್ಪಿಗೆ ಕ್ಷಮೆ ಯಾಚಿಸಿ,
ಮಾಡಿದ್ದು ತಪ್ಪಾಯ್ತೆಂದು ಕೇಳಿಕೊಂಡವಲೇ ಕುಣ್ಣಿ, ಇವತ್ತು ನಿನ್ನ ಸುಮ್ಮನೆ ಬಿಟ್ಟು ಬಿಡುತ್ತೇವೆ, ಎಲ್ಲವಾದರೆ ತೋರಿಸಬೇಕಾಗುತ್ತೆ. ಈ ಕರ್ಮೇಂದ್ರನ ಕದಾರ್ ಹೊಚ್ಚು ಬಾಯಿ ಹೊಚ್ಚು ನಾಯಿ, ಶರಣಾಗತನಾಗಲು ನಾನೇನು ಸಾವಿರ ಮಂದಿಗೆ ಹುಟ್ಟಿಲ್ಲೋ ಕರ್ಮೇಂದ್ರ, ಕುರುಬರ ರಕ್ತ ಹಂಚಿಕೊಂಡು ಒಬ್ಬನಿಗೆ ಹುಟ್ಟಿದ ಗಂಡನೆಯ ಕಂಡು ಈ ಬೀರ ನಿಮ್ಮಂತ ಕೆಟ್ಟ ಮೊಸಳೆಯನ್ನು ಗಾನಕ್ಕೆ ಉಸುಳಿ ಮಳಿ ಹುಳ ಹಾಕಿ ಪ್ಲಾನ್ ಮಾಡಿ ಮೀನಿನ ತರ ಪೀಲಿಯಂತೆ ಒದ್ದಾಡಿ ಸಾಯುವ ಹಾಗೆ ಮಾಡಲಿಲ್ಲ. ನನ್ನ ಹೆಸರು ಬೀರಾನೇ ಅಲ್ಲ, ಧರ್ಮದ ದಾರಿ ಬಿಟ್ಟು ಅನ್ಯಾಯ ಮಾಡುವ ಕುಣ್ಣಿಗಳನ್ನು ತನದಲ್ಲಿ ಕೊದ್ದಿ ಧರ್ಮವನ್ನು ಅಳಿಸಿ ಅನ್ಯಾಯ ಸ್ಥಾಪಿಸಲು ಬಂದಿರುವನು ಕಣು ಈ ಬೀರ. ಬೀರ ಈಗ ಜನರ ಗರ್ಜಿಸಿದರೆ ಸಿಂಹ ಗರ್ಜನೆ, ಇವನಿಗೆ ಅಂಜಿ ಎಲ್ಲಾ ಜನರು ನಿಂತಲ್ಲೇ ಮಾಡಿಕೊಳ್ಳುತ್ತಾರೆ ವಿಸರ್ಜನೆ. ನಾನೇ ದೇವರನ್ನು ತಿಳಿದು ಮಾಡಿಕೊಂಡು ಹೋಗಲೇ ಅರ್ಚನೆ, ಇಲ್ಲವಾದರೆ ನಿನ್ನ ಪ್ರಾಣ ಹರಿ ಹೋಗುವುದು ಈ ಭೂಮಿ ನಾಚನೆ. ಸುಮ್ಮನೆ ಈ ಗಜೇಂದ್ರ, ಸುಮ್ಮನೆ ಈ ಗಜೇಂದ್ರ ಕೆನಕಿ ಕೆಟ್ಟ ಯೋಚನೆ ಬರು ಹಾಜಿ ಮಾಡಬೇಡ, ಇಲ್ಲಿಂದ ಹೊರಟು ಹೋಗಿ ಬಿಡು. ಸಾಕು ಮಾಡು ಗಜೇಂದ್ರ, ನಿನ್ನ ಪವರ್ ಒಂದು ಹುಲ್ಲು ಕಟ್ಟಿ ಕೂದಲು ಕೆಳಕಾಗಲ್ಲ. ನಿನ್ನಂತವರು ದುಷ್ಟತನ ಮಾಡುತ್ತ ದಂಡಿ ಕೊಟ್ಟು ತಿರುಗುವ ನಿಮ್ಮಂತವರಿಗೆ ಇವನು ಉಂಡ ಕುರುಬ ಸಾಕಿದ ಕಂಡು ಟಗರು, ಅರ್ಥ ರೊಚ್ಚಿಗೆಂದ ಕುರುಬ ಸೋಲಿಲ್ಲದ ಸರ್ದಾರ ಅಂತಾರೆ. ಈ ಊರ ಜನ ನನ್ನ ಮಾತು ಕೇಳಿ ಮೈ ಮೇಲೆ ಇರಬೇಕು ಮಗನೇ ಬೆವರು. ಈ ಕಾಲು ಕೆದರಿದ ಕುರುಬನ ಟಗರ ಎದುರು ಹಾಕಿಕೊಂಡಿಯಲ್ಲ, ನಿನ್ನ ರುಂಡ ಮುಂಡಗಳನ್ನು ಚಂಡಾಡಿ ರಣ ಚಂಡಿಗೆ ಶೌತನ ನೀಡಿ ಬಿಡುತ್ತೇನೆ ಮಗನೇ. ಆಗ್ತಾರ ಆವೇಶ ಒಳ್ಳೇದಲ್ಲ, ನಿಮ್ ತಟ್ಟೆಗ ನಾವು ಬರಲ್ಲ, ನಮ್ ತಟ್ಟೆಗ ನೀವ್ ಬರಲ್ಲ, ಎಲ್ಲ ಕುತ್ಕೊಂಡು ಮಾತಾಡ್ಬೋದಲ್ಪ. ಇದನ್ನ ಸುಮ್ಮನೆ ಹಿಂದಕ್ಕೆ ಸರದು ಬಿಡಿಸಕೊಂಡಿ ಅಂತವನೇ ಶಾಮಿಲಾಗ್ನೇನೇನು ವ್ಯಾಪಾರ ಮಾಡಕತ್ತಿಲ್ಲ, ಬಿಸ್ನೆಸ್ ಪಾರ್ಟ್ನರು ನಾನಲ್ಲ. ನಾನು ಬಂಡಾಯ ಎತ್ತಿದ್ದು ಬಡವರಿಗೆ, ಈ ಭಾರತ ಮಾತೆಗೆ ನ್ಯಾಯ ದೊರಕಿಸಿಕೊಡುವುದೇ ನನ್ನ ಮುಖ್ಯ ಗುರಿ. ನನ್ನ ದಾರಿಗೆ ಯಾರಾದರೂ ಅಡ್ಡ ಬಂದರೆ ಅಡ್ಡಟ್ಟಾಗಿ ಸಿಳ್ಳಿ ಬಿಡುತ್ತೇನೆ. ಯಾತ್ತರ ಧನೆಯರಿಗೆ ಭಯ ಬರುತ್ತಲ್ಲ ನೋಡು, ನನ್ನ ಕೈಯಲ್ಲಿ ನಾನು ಒಂದು ಸಲ ಬೀಸಿದರೆ ಉದಾಹರಣೆ ಸೆಪ್ಪಿತ್ತರ ಬಿಡ್ತೇನೆ ಮಗನೇ. ಎಚ್ಚರ ಇರಲಿ ಮಗನ, ಮಾತು ಹಿಡಿತದಲ್ಲಿರಲಿ, ಆಳು ಆಳು ತರ ಇರುವುದು ಕೊಲುಕು. ಏನು ನುಡಿಗಳ ನಾಡಿ ಬಡವರಿಗೆ ಗೋಳು ಕೊಟ್ಟರೆ ಇದೇ ಪಾಟಿಂದ ಸೀಳಿ ಬಿಡುತ್ತೇನೆ. ಕಬರ ಇರಲಿ ಕೋಪದಿಂದ ಮಾತನಾಡುವ ಬೇಕೂಪ, ನಮ್ಮಿಬ್ಬರ ವಿರೋಧ ಕಟ್ಟಿದರೆ ಹಾರಾಗಿಸಿ ಹಚ್ಚಿಡಬೇಕಾಗುತ್ತೆ ನಿನ್ನ ಮನೆಯ ಮುಂದೆ ದೀಪ. ನಮ್ಮ ಕೋಪ ತಾಪ ನೆತ್ತಿಗೆರುವ ಮೊದಲು ಪಲಾಯನ ಮಾಡಿದರೆ ನಿನಗೇ ಸರಿ, ಎಲ್ಲವಾದರೆ ತೋರಿಸಬೇಕಾಗುತ್ತೆ. ಈ ಕರ್ಮ ಗೆದ್ದರಿ ನಾಗರ ಜಾತಿ ಕರ್ಮೇಂದ್ರನ ಹವ. ಲೇ ಕರ್ಮೇಂದ್ರ, ಸೌತೆ ಬೀಜನ ಸಾವಕಾಶ ಒತ್ತಿದರೆ ನಿಮ್ಮಂತ ಶಂಡರು ಹುಟ್ಟುತ್ತಾರೆ, ಕಟ್ಟಿ ಬೀಜನೆಲ್ಲ ಕೇಳುದು ಒತ್ತಿದರೆ ನಮ್ಮಂತ ಗಂಡನೆಯ ಪುಂಡರು ಹುಟ್ಟುತ್ತಾರೆ. ನಿಮಗೆ ನಿಜವಾಗಲು ತಮ್ಮಿದರೆ ಬಂದು ಮುಟ್ಟಿನವರು ನನ್ನ, ನೀವು ಮಾಡುವ ಕೆಟ್ಟ ಕೆಲಸವನ್ನು
ಮಾಡಿದ ಕರ್ಮ ಪಾಪಿಗಳ ಮರ್ಮಳಿದು ಕೆಟ್ಟ ಕರ್ಮವನ್ನು ಕಾಲಿನ ತುಳಿದು ತೆರೆಯಲ್ಲಿ ಧರ್ಮ ಸ್ಥಾಪಿಸಲು ಹೊಟ್ಟಿ ಬಂದಿರುವನು ಈ ಬಹು ದುರ್ಗಂಡು. ಗುರಿ ಮುತ್ತು ಕೊಡ್ಸ ಕಾಣಬೇಡಲೆ ಮಬ್ಬು ಗುರಿ, ನಿನ್ನಂತ ಕೊಬ್ಬಿದ ಕುರಿಗಿ ಮಬ್ಬು ಹಿಡಿಸಿ ತೆಕ್ಕೆ ಬಡದು ತಿನ್ನಲು ಬಂದ ತೋಳುಗಳ ನಾವು ಸುಮ್ಮನೆ ದುಸ್ಮಣ್ಣಾಗದೆ ದೋಸ್ತಿ ಕಟ್ಟಿ ಕೈ ಮೇಲಾಚು. ಇಲ್ಲವಾದರೆ ಒಬ್ಬಂಟಿಯಾಗಿ ನಮಗೂ ಎಲ್ಲಿ ಸಿಕ್ಕು ವಿಲಿ ವಿಲಿ ಅಂತ ಸಾಯಬೇಡ. ಲೇಗೇಂದ್ರ ಸಿಂಹಯ ಒತ್ತಲು ಒಂಟಿಯಾಗಿ ತಿರುಗುತ್ತೆ, ನೊಂದು ಸಿಂಹಕ್ಕೆ ಸರಿಸಮಣದ ಗೆಳೆತನ ಮಾಡುತ್ತೆ ಹೊರತು ನಿಮ್ಮಂತ ಗುಳ್ಳೆನರಿಗಳ ದೋಸ್ತಿ ಕಟ್ಟಲ್ಲ. ನಮ್ಮ ಕುರಿಗಳು ತಿನ್ನಲು ಬಂದ ತೋಳಕ್ಕೆ ನಾನೇಕೆ ಬೇಕು, ನಮ್ಮ ತಟ್ಟಿಯಲ್ಲಿರುವ ಗಿಡ್ಡ ನಾಯಿಯೇ ಸಾಕು. ಅಕ್ಕಟ್ಟಾಗಿ ರೊಚ್ಚಿಗೆ ಅದು ಅಕ್ಕಟ್ಟಾಗಿ ಕಡಿದು ಸುಣಿದು ತಿನ್ನುತ್ತೆ ನಿಮ್ಮಂತ ಕೆಟ್ಟ ತೋಳುಗಳನ್ನು. ಸಿಂಹ ನಿಮ್ಮಂತ ಎಷ್ಟೋ ಸಿಂಹಗಳನ್ನು ಪ್ಲಾನ್ ಮಾಡಿ ಕೋಣಿಯಲ್ಲಿ ಹಾಕಿ ಕೀಲಿ ಜಡಿದ ಜೋಡು ಟೈಗರ್ಗಳು ನಾವು. ನಮ್ಮ ಭದ್ರಕೋಟೆಯಲ್ಲಿ ಸಿಕ್ಕು ಈ ಸಿಂಹ ಚಿತ್ರೆಯಾಗುವುದು ಹಾಲು ಹಿಂದಕ್ಕೆ ಕಿತ್ತಿಟ್ಟರೆ ನಿನಗೆ ಕ್ಷೇಮ, ಇಲ್ಲವಾದರೆ ಇದೇ ಕೋಟೆ ಒಳಗೆ ನಿನ್ನ ನಿರ್ನಾಮ. ಲೇ ಕರ್ಮೇಂದ್ರ ಸಿಂಹಯ ಒತ್ತಲು ಭದ್ರಕೋಟೆ ನೋಡಲ್ಲ, ಅದರೊಳಗಿದ್ದ ಬೇಟೆ ನೋಡುತ್ತೆ. ನಿಮಗೆ ನಿಜವಾಗಲೂ ತಮ್ಮಿದ್ದರೆ ಬಂದು ನೋಡು ನನ್ನನ್ನು, ನಿಮ್ಮ ಮೂರನ್ನು ಇಂಚಿಂಚಾಗಿ ಕಡಿದು ನರ್ಕ ತೋರಿಸಲಿಲ್ಲ. ಇವನು ಪುಂಡ ಕುರುವ ಸಾಕಿದ ಗಂಡು ಟಗರು ಬೀರಾನೇ ಅಲ್ಲ, ಚಿರ್ತೆ ಬಂದ್ರೆ ಯೋಗ ಇರತ್ತೆ, ಹುಲಿ ಬಂದ್ರೆ ಗಾಂಭೀರ್ಯ ಇರತ್ತೆ, ಸಿಂಹ ಬಂದ್ರೆ ಗರ್ಜನೆ ಇರತ್ತೆ, ಈ ಭರ್ಜರಿ ಬೀರ ಬಂದ್ರೆ ಇವು ಮೂರು ಇರತ್ತೆ. ತಿಳ್ಕೋ ಲೇ ಕುರುವ ಇವನು ಒಲಿದು ಬಂದರೆಯೋ ಈ ಗಜೇಂದ್ರನೇ ಸುಂಟರಗಾಳಿ ಬಿದ್ದಂತೆ ಒಲಿದು ಬಂದರೆ ತಂಗಾಳಿ. ಈ ಗಜೇಂದ್ರ ಕೂತಲು ಬಂದ ಆ ಗೂಳಿಗೆ ಹಗ್ಗವನ್ನು ಒಸಿಯುತ್ತೇನೆ. ಬರ್ತೀನಿ ದಾಟಿ ಬಂದ ಕರೆಂಟ್ ಇದ್ದಂಗ ದೇವಸ್ಥಾನಕ್ಕೂ ನಡ್ಕೊಂಡು ಹೋಗ್ತಾರ. ಪಂಚರ್ ಆದ್ರ ಸೈಕಲ್ ಮೋಟರ್ ಸೈಕಲ್ ಕೂಡೆ ಹೊತ್ಕೊಂಡು ಬರ್ತಾರ. ಆ ಶಕ್ತಿ ಮಗಳು ಬಾರಿ ಅಂದ ನಂದು ಊರಾಗ ಬಾರಿ ಅಂದ್ರ ಬಾರಿ ಹವಾ ಆಗೈತ್ರಿ ಹಂಗಂತ ಹೇಳ ಅವ್ರ ಸೈಕಲ್ ಪಂಚರ್ ತಿದ್ದೆ
ಹವಾ ಹಾಕಿ ಕಳಿಸ್ತೇನೆ.